ಕವಚೆ ನನ್ನನ್ನು ನಿಂತಿಕೊ ಎಂದು ಹೇಳುವ ನೀನ್ಯಾರು? ನಿನ್ನಂತ ದರೋಡೆಕೋರರ ದೊರೆ ಜಮೀನ್ದಾರ್ ಜಗನ್ನಾಥ್. ನೀನು ಯಾವ ದೊರೆಯಾದರೆ ನನಗೇನು? ನನ್ನನ್ನು ನಿಲ್ಲಿಸಿದ ಕಾರಣ ನಿನ್ನ ಪ್ರಾಣ ತೆಗೆದು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡುವುದಕ್ಕೆ ನಿನ್ನನ್ನು ನಿಲ್ಲಿಸಿದ್ದೇನೆ. मौत का ख्वाब उन्हें दिखाओ जमींदार, जो मौत से डरता है। हम तो ऐसे नवाब है, मौत हमेशा हाथ में ले जाकर घूमते हैं। ಈ ಸೃಷ್ಟಿ ರಾಜನನ್ನು ಹೊಡೆಯುವ ಗಂಡುಗಲಿ ಇನ್ನು ಭೂಲೋಕದಲ್ಲೇ ಹುಟ್ಟಿಲ್ಲ. ಸುಮ್ಮನೆ ನನ್ನನ್ನು ಕೆಣಕಬೇಡ. ಅರ್ಜೆಂಟ್ ಆಗಿ ನಾನು ಬಾಂಬೆಗೆ ಹೋಗಬೇಕು. ಬಾಂಬೆ? ನೀನು ಹೋಗಬೇಕಾಗಿರುವುದು ಬಾಂಬೆಗಲ್ಲ ಬೇಟಾ, ಸುಡುಗಾಡಿಗೆ. ಸುಡುಗಾಡು ನಿನಗೆ ಈ ಜಮೀನ್ದಾರ್ ತೋರಿಸುತ್ತಾನೆ. ಸುಡುಗಾಡ? ಸುಡಗಾಡದಲ್ಲಿ ಹುಟ್ಟಿ ಸುಡಗಾಡದಲ್ಲಿ ಬಿದ್ದು ಬೆಳೆದ ಈ ಸುಡಗಾಡದ ಹುಲಿಗೆ ಸುಡಗಾಡದ ದಾರಿ ತೋರಿಸುತ್ತೇನೆಂದು ಬಂದ ನಿನ್ನಂತ ಕುನ್ನಿಗಳನ್ನು ಯಮಲೋಕಕ್ಕೆ ಕಳಿಸುವುದೇ ಈ ಸರ್ದಾರ್ ಸೃಷ್ಟಿರಾಜನ ಹಠ. ಲೇ ಸೃಷ್ಟಿರಾಜ, ಮರ್ಯಾದೆಯಿಂದ ನಿನ್ನ ಕೈಯಲ್ಲಿರುವ ಹಣ ತುಂಬಿದ ಸುಟ್ಕೇಸವನ್ನು ಈ ಟೈಗರನಿಗೆ ಒಪ್ಪಿಸಿ ಈ ಜಮೀನ್ದಾರನಿಂದ ನಿನ್ನ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಹೊರಟು ಹೋಗು. ಈ ಸುಟ್ಕೇಸ್ ನಿನಗೆ ಕೊಟ್ಟು ಪ್ರಾಣ ಭಿಕ್ಷೆ ಬೇಡಿಕೊಂಡು ಹೋಗೆಂದು ಹೇಳು ಬಚ್ಚ ನನ್ನ ಮಗನೇ ಜಮೀನ್ದಾರ್. ಈ ಸುಟ್ಕೇಸ್ ನಿಂದ ಇಲ್ಲ ನಿಮ್ಮಪ್ಪಂದ. ಲೇ ಹರಾಮ್ಖೋರ್, ಈ ರಾಜ್ಯಕ್ಕೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಸ್ವಚ್ಛಿನಿಂದ ಮಾತನಾಡಿರುವ ಯಾ ಸ್ವಚ್ಛಿನ ಕೊನ್ನೆ. ಸೊಕ್ಕು ಬಂದಿರೋದು ನನಗಲ್ಲ ಜಮೀನ್ದಾರ್, ನಿನಗೆ. ನನ್ನ ಪೋಡಿಗೆ ನಾನು ಹೋಗುತ್ತಿರುವಾಗ ಹಣ ತುಂಬಿದ ಸುಟ್ ಕೇಸ್ ಕೊಡು ಎಂದು ಕೋಲು ಕೆದರಿ ಕದನಕ್ಕೆ ನಿತ್ತಸಿ ಕಂಡಿ. ಸೊಕ್ಕು ಬರಲು ನಾನೇನು ನಿನ್ನ ತರ ಹರಾಮಿ ಅನ್ನ ತಿಂದು ಬದುಕುತ್ತಿಲ್ಲ. ನಿಯತ್ತಿನಿಂದ ದುಡಿದು ನಿಯತ್ತಿನ ಅನ್ನ ತಿಂದು ಬದುಕುತ್ತಿರುವ ಸರ್ದಾರ್ ಎನಿಸಿಕೊಂಡಿರುವ ಸೃಷ್ಟಿರಾಜ್. ಈ ಸೃಷ್ಟಿರಾಜನನ್ನು ಸುಮ್ಮನೆ ಸಿಡಿದೆಬ್ಬಿಸಬೇಡ. ಸಿಡಿದೆಬ್ಬಿಸಿ ಯಮಲೋಕಕ್ಕೆ ಹೋಗಬೇಡ.
ಸೃಷ್ಟಿರಾಜ್, ಈ ಜಮೀನ್ದಾರನನ್ನು ಯಮಲೋಕಕ್ಕೆ ಕಳಿಸುತ್ತೀನೆಂದು ಬಂದ ನಿನ್ನಂತ ಕುನ್ನಿಗಳಿಗೆ ಹಸಿದ ಹುಲಿ ಆಗಿ ನಿನ್ನ ಮೇಲೆ ನುಗ್ಗಿ ಸಿರಹರಿ ರಕ್ತ ಕುಡಿಯಬೇಕಾಗುತ್ತದೆ. ಬಾಲು ಹುಷಾರ್, ಮರ್ಯಾದೆಯಾಗಿ ಇಲ್ಲಿಂದ ಹೊರಟು ಹೋಗು. ಹಸಿರವಲ್ಲಿ ಮುಜೆ ಹಸಿದ ಹುಲಿ ಎಂದು ನೀನು ನನ್ನ ಎದೆ ಮೇಲೆ ನುಗ್ಗಿ ರಕ್ತ ಕುಡಿಯೋಕ್ಕಿಂತ ಪೂರ್ವದಲ್ಲಿ ಗುಡುಗು ಹೊಡೆದ ಸಿಂಹದ ಮರಿ ನಾನಾಗಿ ನಿನ್ನ ಶಿರವನ್ನು ಕತ್ತರಿಸದೆ ಬಿಡಲಾರೆ. ಮರ್ಯಾದೆಯಿಂದ ಹೇಳುತ್ತೇನೆ, ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಈ ಸೃಷ್ಟಿರಾಜನ ಗುಂಡಿಗೆ ಆಹುತಿಯಾಗಬೇಕಾಗುತ್ತದೆ. ಜೋಕೆ ಆಹುತಿ? ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡಿವಿನಲ್ಲಿ ಸ್ನಾನ ಮಾಡಿ ಬದುಕುತ್ತಿರುವ ನನ್ನ ನರವ್ಯಾಘ್ರನೆ ಮಾತ್ರ ಸಾಧ್ಯವಿಲ್ಲ. ಲೇ ಸೃಷ್ಟಿರಾಜ, ಅವರಿವರ ಕೊಂದ ಮಾತ್ರಕ್ಕೆ ನೀನೇನು ದೊಡ್ಡ ರೌಡಿ ಎಂದು ತಿಳಿಯಬೇಡ. ನಿನ್ನಂತ ರೌಡಿ ಗುಂಡರಿಗೆ ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಈ ಸೃಷ್ಟಿರಾಜನಿಗೆ ಮಣ್ಣು ಮುಕ್ಕಿಸಿದ್ದೇನೆಂದು ಬಂದ ನಿಮ್ಮಂತ ಬಂಡರನ್ನು, ನೂರಾರು ಬಂಡರನ್ನು ಮಣ್ಣು ಮುಕ್ಕಿಸಿದನೇ ಈ ಸರ್ದಾರ್ ಸೃಷ್ಟಿರಾಜ್. ಈ ಸೃಷ್ಟಿರಾಜನ ಹೆಣ ಹೊಡೆಯುವ ಗಂಡು ಇನ್ನು ಈ ಭೂಗತ ಲೋಕದಲ್ಲೇ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿದರು ಈ ಸೃಷ್ಟಿರಾಜನನ್ನು ಕಣ್ಣಿಕ್ಕಿ ಬದುಕುಳಿಯಲು ಸಾಧ್ಯವಿಲ್ಲ. ಜಮೀನ್ದಾರ್, ಮುಗೀತು ನಿನ್ನ ಆಯುಷ್ಯ. ಅಯ್ಯೋ ಅಪ್ಪ ತಂದೆ, ಬಿಟ್ಟು ಬಿಡ್ರಿ ನಮ್ಮ ದನಿಯರನ್ನು. ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ಮೊದಲು ನಿಮ್ಮ ಪಿಸ್ತೂಲವನ್ನು ಕೆಳಗಿಳಿಸಿರಿ. ದನಿಯರ, ಇವರ ಬಗ್ಗೆ ನಿಮಗೆ ಇನ್ನೂ ಗೊತ್ತಿಲ್ಲದಂಗ ಕಾಣ್ತೈತಿ. ನಡ್ರಿ, ಮೊದಲು ನಿಮಗೆಲ್ಲ ತಿಳಿಸಿ ಹೇಳ್ತೀನಿ, ನಡ್ರಿ. ಶೆಟ್ಟಿ, ಇವನನ್ನು ಹರಿದು ತಿಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಶಾಂತಿ ಹೋಗಿ ಕ್ರಾಂತಿ ಆಗೈತ್ರಿ ಅಪ್ಪ ದನಿಯರ. ಮೊದಲು ನಡೀರಿ, ಮನಿಗೆ ಹೋಗೋಣ. ನಾನು ಎಲ್ಲಾ ಶುದ್ಧ ಮಾಡ್ತೀನ್ರಿ. ಸೃಷ್ಟಿರಾಜ್, ಇಂದಿನ ನಾಳೆ ಆದರೂ ನಿನಗೊಂದು ಗತಿ ತೋರಿಸಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ.
जमींदार, हम तुम्हें मारेंगे और जरूर मारेंगे। जिस दिन मारेंगे बंदूक भी हमारी होगा, गोली भी हमारी होगा, वक्त भी हमारा होगा। ಹೋಗಲೇ ಜಮೀನ್ದಾರ್ ಹೋಗು. ನಿನ್ನಂತ ಕೊನ್ನಿಗಳನ್ನು ಯಮನ ಪಾಲಕ್ಕೆ ಕಳಿಸುವುದು ಈ ಸೃಷ್ಟಿ ರಾಜನಿಗೆ ಅಸಾಧ್ಯವಾದ ಮಾತಲ್ಲ. ಇಲ್ಲಿನಿಂದ ಶುರುವಾಯಿತು ನನ್ನ ನಿನ್ನ ನಡುವೆ ಸೂರತನದ ಸಾಹಸ.